ನೋಡಿ ಈ ಥರ ಮುದ್ದೆ ಥರ ಆಗಬೇಕು ನೋಡಿ, ಗಟ್ಟಿ ಆಗಬೇಕು ನೋಡಿ ಈ ಥರ. ನೋಡಿ ಈ ಥರ ಬರಬೇಕು ನೋಡಿ ಮುದ್ದೆ ಥರ. ಈ ಥರ ಬಂದರೆ ನಮಗೆ ಗಟ್ಟಿಯಾಗಿಬಿಡಬೇಕು. ಮುದ್ದೆ ಮಾಡ್ತೀವಲ್ವ, ಚೆನ್ನಾಗಿ ಹಿಂಗೆ ತಿರುಗಿಸ್ಬೇಕು ನೋಡಿ, ಚೆನ್ನಾಗಿ ತಿರುಗಿಸ್ಬೇಕು, ಗಟ್ಟಿ ಬರುತ್ತೆ ಇದು. ಮತ್ತು ಸಿಮ್ಮಲ್ಲಿ ಒಂದು 5 ನಿಮಿಷ ಇಟ್ಕೊಂಡ್ರೆ ಸಾಕು ನೋಡಿ. ಈ ಥರ ಬರಬೇಕು ನೋಡಿ, ಈ ಥರ ಗಟ್ಟಿಯಾಗೋಯ್ತು ನೋಡಿ. ನಾವು ಎಷ್ಟು ಅಕ್ಕಿ ಹಾಕಿರ್ತೀವಿ, ಒಂದು ಪಾತ್ರೆ ಅಳತೆ ಮಾಡ್ಕೊಳ್ಳಿ ಅಕ್ಕಿ, ಅಷ್ಟೇ ನೀರು ಇಟ್ಕೊಳ್ಳಿ, ಆವಾಗ ನಿಮಗೆ ಅಳತೆ ಕರೆಕ್ಟಾಗಿ ಗೊತ್ತಾಗುತ್ತೆ. ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ನೋಡಿ. ಯಾವ ಥರ ಈ ಥರದ್ದೆಲ್ಲ ಮನೆಯಲ್ಲಿ ಒಂದು ಸೇರಿಗೆ ನೋಡಿ ಎಷ್ಟೊಂದಾಗುತ್ತೆ. ಈಗ ಸಿಮ್ಮಲ್ಲಿ ಇಟ್ಬಿಡ್ತಾ ಇದ್ದೀನಿ, ಸ್ವಲ್ಪ ಒಂದು 5 ನಿಮಿಷ ಹಂಗೆ ಇರಬೇಕು ನೋಡಿ. ಸೀದೋಗುತ್ತೆ ಇಲ್ಲ ಅಂದರೆ ನೋಡಿ, ಈ ಥರ ಚೆನ್ನಾಗಿ ಬೇಯಬೇಕು ನೋಡಿ. ಇದನ್ನು ಒಂದು ದಿನ ತಟ್ಟೆಗಳಲ್ಲಿ, ಈ ಥರ ತಟ್ಟೆಗಳಲ್ಲಿ ಇಟ್ಕೊಂಡು, ನಾವು ಈ ಥರ ತಟ್ಟೆಯಲ್ಲಿ ಇಟ್ಕೊಂಡು ಬಿಸಿಲಿಗಿಟ್ಕೊಂಡ್ರೆ ಒಂದು 4-5 ತಟ್ಟೆಗೆ, ಮತ್ತೆ ಸಂಜೆ ಬೇಗ ತೆಗಿಬೇಕು, ಒಣಗಿಸ್ಬಾರ್ದು ಜಾಸ್ತಿ. ಬೇಗ ತೆಗೆದುಬಿಟ್ಟು ಮತ್ತೆ ತಿರುವಾಕ್ಬಿಟ್ಟು ಮತ್ತೆ ನಾಳೆ ಮತ್ತೆ ಸ್ವಲ್ಪ ಬಿಸಿಲಿಗಿಟ್ಕೊಂಡು ಒಂದು ಬಾಕ್ಸಲ್ಲಿ ಎತ್ತಿಟ್ಕೊಂಡ್ಬಿಟ್ರೆ ನಾವು, ನಮಗೆ ಒಂದು ಹಾಕಿದ್ರೆ ಎಷ್ಟು ಅಗಲ ಆಗುತ್ತೆ ಅಂದರೆ ಈ ಮಲ್ಲಿಗೆ ಹೂವು ಹರಳುತ್ತಲ್ವ ಆ ಥರ ಆಗುತ್ತೆ. ಇದಕ್ಕೆ ಮಲ್ಲಿಗೆ ಸಂಡಿಗೆ ಏನದು, ಇದು ನಾನು ದಾವಣಗೆರೆಯಲ್ಲಿರೋವಾಗ ಕಲ್ತಿದ್ದು, ನಮ್ಮ ಎದುರುಗಡೆ ಮನೆಯವರು ಹೇಳ್ಕೊಟ್ರು. ಈ ಥರ ನಮ್ಮ ಮನೇಲಿ ಅಕ್ಕಿ ಸ್ವಲ್ಪ ಇದಾಗಿತ್ತು, ಅದಕ್ಕೆ ಅವರು ಬಂದು ಮಾಡಿಕೊಟ್ರು ನನಗೆ. ನಾನು ಅವರು ಹೇಳ್ಕೊಟ್ಮೇಲೆ ನಾನು ಕಲ್ತ್ಕೊಂಡಿರೋದು ನೋಡಿ. ಆವತ್ತಿಂದ ನಾನು ಮಾಡೇ ಇಲ್ಲ, ಇವತ್ತೇ ಮಾಡ್ತಾ ಇದ್ದೀನಿ ನೋಡಿ. 87ರಲ್ಲಿ ಮಾಡಿರೋದು ಇವಾಗ ನಾನು, ಇವಾಗ ನಿಮಗಾಗಿ ಇವಾಗ ಜ್ಞಾಪಿಸ್ಕೊಂಡು ನಾನು ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಾಡಿಕೊಟ್ಟಿದ್ರು ಅವರು ನನಗೆ ನೋಡಿ. ಪುಷ್ಪ ಅವರಮ್ಮ ಅವರು, ಪುಷ್ಪ ಅಂತಿದ್ರು ಅವ್ರ ಎದುರುಗಡೆ, ಅವರಮ್ಮ ಅವರು ಹೇಳ್ಕೊಟ್ಟಿದ್ದು ಈ ಥರ ನೋಡಿ. ತುಂಬ ಚೆನ್ನಾಗಿರುತ್ತೆ ಹಿಂಗೆ ನೋಡಿ. ಹಿಂಗೆ ಅಂಟಬಾರ್ದು ನಮಗೆ ಕೈಗೆ, ಅಂಟದೀರ ಇದ್ದರೆ ಸ್ವಲ್ಪ ಮತ್ತೆ ಬಿಸಿ ಅಂಟಬಾರ್ದು, ಹಿಂಗೆ ಕೈಗೆ ಅಂಟಬಾರ್ದು. ನೀರು ಹಾಕ್ಕೊಂಡು ಇವಾಗ ಮುದ್ದೆ ಹೆಂಗೆ ಮಾಡ್ತೀವೋ ಆ ಥರನೇ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಇಡೋದು, ನಿಮ್ಗೆ ತೋರಿಸ್ತೀನಿ ನೋಡಿ.